ರೆಡ್ ಅಲರ್ಟ್ ನಡುವೆಯೂ ಅಪಾಯ ಲೆಕ್ಕಿಸದೆ ಮೀನುಗಾರಿಕೆಗೆ ಇಳಿದಿದ್ದಾರೆ ಮೀನುಗಾರರು ಇಳಿಬೇಡಿ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಮೀನುಗಾರಿಕೆಗೆ ಇಳಿದಿದ್ರ ಪರಿಣಾಮವಾಗಿ ಅದರಲ್ಲೂ ರೆಡ್ ಅಲರ್ಟ್ ಇರುವಂತಹ ಏರಿಯಾಗಳಲ್ಲಿ ಇಂತಹ ಎಚ್ಚರಿಕೆಗಳನ್ನು ಕೊಟ್ಟಿದ್ದಾರೆ ಮೀನುಗಾರಿಕೆ ಬೇಡ ಅಂತ ಆದರೆ ಮೀನುಗಾರಿಕೆಗೆ ಇಳಿದಿದ್ದಾರೆ ಬೋಟ್ ಮಗುಚಿಕೊಂಡಿದೆ ಆನಂತರದಲ್ಲಿ ಮೀನುಗಾರನನ್ನ ಸುರಕ್ಷಿತವಾಗಿ ತರುವಂತಹ ನಿಟ್ಟಿನಲ್ಲಿ ಅದು ಆಗಿದೆ ಆ ಪ್ರಯತ್ನಗಳು ಕೂಡ ಬಟ್ ಹೆಚ್ಚು ಕಮ್ಮಿ ಆಗಿದ್ರೆ ಪ್ರಾಣಾಪಾಯ ಆಗಿರ್ತಾ ಇತ್ತು ಇದನ್ನ ಹೇಳಿದ್ರೆ ಯಾರು ಕೇಳ್ತಾರೆ ಮೀನುಗಾರಿಕೆ ಮಾಡಲೇಬೇಕು ಅನ್ನೋ ಹಠ ಈ ಸಂದರ್ಭದಲ್ಲಿ ಯಾಕೆ ಅನ್ನೋದು ಸಹಜವಾಗಿ ಕೇಳ್ಬರ್ತಾ ಇದೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಸುಖಪಾಲ್ರಿಂದ ಸುಖಪಾಲ್ ರೆಡ್ ಅಲರ್ಟ್ ಇದೆ ಮೀನುಗಾರಿಕೆಗೆ ಹೋಗಬಾರ್ದು ಅಂತ ಹೇಳಿದ್ದಾರೆ ಇದರ ನಡುವೆನೂ ಯಾಕೆ ಹೋಗಿದ್ದಾರೆ ಯಾಕೆ ರಿಸ್ಕ್ ತಗೋತಾ ಇದ್ದಾರೆ ದಿವ್ಯಾ ಕಳೆದ ಎರಡು ದಿನಗಳಿಂದಲೂ ನಿರಂತರ ಮಳೆ ಸುರಿತಾ ಇದೆ ಪಶ್ಚಿಮ ಘಟ್ಟದಲ್ಲೂ ಬಹಳಷ್ಟು ಹೆಚ್ಚಿನ ಪ್ರಮಾಣದ ಮಳೆ ಆಗ್ತಾ ಇದೆ ಹಾಗಾಗಿ ಎಲ್ಲ ಜೀವ ನದಿಗಳು ತುಂಬಿ ಹರಿತಾ ಇದೆ ಜೊತೆಗೆ ಕಡಲಿನ ಅಬ್ಬರವೂ ಹೆಚ್ಚಾಗಿದೆ ಈ ಕಾರಣಕ್ಕಾಗಿ ಜಿಲ್ಲಾಡಳಿತ ಈಗಾಗಲೇ ಸೂಚನೆಯನ್ನು ಕೊಟ್ಟಿತ್ತು ಯಾವುದೇ ಕಾರಣಕ್ಕೂ ಸಮುದ್ರಕ್ಕೆ ಮೀನುಗಾರರು ತೆರಳಬಾರದು ಜೊತೆಗೆ ನದಿಯಲ್ಲೂ ಯಾವುದೇ ರೀತಿಯಾದಂಥ ಮೀನುಗಾರಿಕೆ ಮಾಡಬಾರದು ಅನ್ನುವಂಥದ್ದನ್ನು ಜಿಲ್ಲಾಡಳಿತ ಎಚ್ಚರಿಕೆಯನ್ನು ಕೊಟ್ಟಿದೆ ಅದರ ಜೊತೆಗೆ ಇವತ್ತು ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಅನ್ನು ಕೊಟ್ಟಿದೆ ಹಾಗಾಗಿ ಬೆಳಗ್ಗಿನಿಂದ ಇವತ್ತು ನಿರಂತರವಾಗಿ ಭಾರೀ ಗಾಳಿ ಮಳೆ ಆಗ್ತಾ ಇದೆ ಇದರ ನಡುವೆನೇ ಯುವಕನೊಬ್ಬ ಮೀನುಗಾರಿಕೆ ಮಾಡಲಿಕ್ಕೆ ತೆರಳಿರುವಂಥದ್ದು ಮೀನು ಹಿಡಿಯಲಿಕ್ಕೆ ತನ್ನ ಸಣ್ಣ ದೋಣಿಯನ್ನು ಹಿಡ್ಕೊಂಡು ಹರೇಕಳ ಮತ್ತು ಅಡ್ಯಾರ್ನ ಸಮೀಪದಲ್ಲಿರುವಂಥ ಒಂದು ನೇತ್ರಾವತಿ ನದಿ ಇದೆ ಅದರ ಬ್ರಿಡ್ಜಿನ ಅಡಿಭಾಗದಲ್ಲಿ ಮೀನುಗಾರಿಕೆ ಮಾಡ್ತಾ ಇದ್ದ ಏಕಾಏಕಿಯಾಗಿ ನೀರಿನ ರಭಸಕ್ಕೆ ಆತ ಮತ್ತು ಆತನ ದೋಣಿಯನ್ನು ಕೊಚ್ಚಿಕೊಂಡು ಹೋಗ್ತಾ ಇತ್ತು ಆ ಸಂದರ್ಭದಲ್ಲಿ ಸ್ಥಳೀಯವಾಗಿದ್ದಂಥ ಜನರು ನೋಡಿದ್ದಾರೆ ಮೇಲಿಂದ ಸೇತುವೆ ಅಲ್ಲಿ ಸೇತುವೆ ಇದ್ದ ಕಾರಣಕ್ಕಾಗಿ ಆತನ ಪ್ರಾಣ ಬಚಾವಾಗಿದೆ ಸೇತುವೆಯಿಂದ ಮೇಲಿಂದ ಕೆಳಗೆ ಹಗ್ಗವನ್ನು ಹಾಕಿ ಅವನನ್ನು ಬದುಕಿಸುವಂಥ ಪ್ರಯತ್ನ ಮಾಡಿದ್ದಾರೆ ಒಂದು ವೇಳೆ ಅಲ್ಲಿ ಸೇತುವೆ ಇಲ್ಲದಿದ್ದರೆ ಅಥವಾ ಆತನಿಗೆ ನಿಲ್ಲಿಕೆ ಯಾವ ದೋಣಿ ನಿಲ್ಲಿಕೆ ಯಾವುದೇ ರೀತಿಯಾದಂಥ ಆಸ್ಪದೆ ಇಲ್ಲದಿದ್ದರೆ ಆತ ದೋಣಿಯ ಜೊತೆನೇ ಮುಳುಗ್ತಾ ಇದ್ದುವಂಥ ಸಾಧ್ಯತೆ ಇತ್ತು ಕೊನೆಗೆ ಆತನ ದೋಣಿ ನೀರಿನ ಪಾಲಾಗಿದೆ ಆದರೆ ಆತನನ್ನು ಬದುಕಿಸಿ ರಕ್ಷಣೆ ಮಾಡಿ ಮೇಲಕ್ಕೆ ಎತ್ತುವಂಥ ಕೆಲಸಗಳನ್ನು ಅಲ್ಲಿನ ಸ್ಥಳೀಯರು ಮಾಡಿದ್ದಾರೆ ಒಟ್ಟಿನಲ್ಲಿ ಇಡೀ ಜಿಲ್ಲೆಯಲ್ಲಿ ಇವತ್ತು ರೆಡ್ ಅಲರ್ಟ್ ಇದೆ ಎಲ್ಲ ಸಮುದ್ರ ಆಗ್ಬೋದು ಅಥವಾ ನದಿ ಆಗ್ಬೋದು ಎಲ್ಲ ಕಡೆಗಳಲ್ಲೂ ನೀರಿನ ರಭಸ ಹೆಚ್ಚಾಗಿದೆ ಹಾಗಾಗಿ ಜನರು ಯಾರು ನೀರಿನ ಹತ್ತಿರ ಹೋಗಬಾರ್ದು ಅನ್ನುವಂಥ ಸೂಚನೆ ಇದ್ದರೂ ಅದರ ನಡುವೆ ಈ ಯುವಕ ಮೀನನ್ನು ಹಿಡಿಯುವಂಥ ಪ್ರಯತ್ನ ಮಾಡಿ ಈ ಒಂದು ತೊಂದರೆಗೆ ಒಳಗಾಗಿರುವಂಥದ್ದು ದಿವ್ಯಾ